ಸೋಬಾನವೆಲ್ಲ ಶಿವನಿಗೆ ಸೋಬಾನವೋ ನಿರ್ಲಾಟಿಲಿ ನಿರಿಕೆ ನಿಂದವೇ ಊರಿಗೆ ದೊಡ್ಡರ್ ಮಗ ಮೀದವಳೆ ಸೋಬಾನವೋ ಸೋಬಾನವೆಲ್ಲ ಶಿವನಿಗೆ ಸೋಬಾನವೋ ಒಂದೆಲೆ ಒಂದಡ್ಕೆ ಒಂದು ಹೂವಿನ ದಂಡೆ ಒಂದೆಲೆ ಪೂಜೆ ನಿನ್ನ ದಯ್ಯೋ ಸೋಬಾನವೋ ಸೋಬಾನವೆಲ್ಲ ಶಿವನಿಗೆ ಸೋಬಾನವೋ ಒಂದು ಬೆಟ್ಟಿನಲ್ಲಿ ಗಂಧ ಸೊಯವಿಲ್ಲದ ಅರ್ಶಿನ ಅಲ್ಲಿ ನಮ್ಮೆಣ್ಣು ಮೈ ನೆರೆದು ಸೋಬಾನವೋ ಅಲ್ಲಿ ನಮ್ಮೆಣ್ಣು ಮೈ ನೆರೆದು ಬರುವಾಗ ಗುಡುಗಿತ್ತು ಅಲ್ಲಿ ಮಳೆ ಮೋಡ ಸೋಬಾನವೋ ಬಾಳೆಯವನ ಬೆಳೆಯಲ್ಲಿ ಸೋಬಾನವೋ ಸೋಮವಾರ ನೆರೆದ ಹೆಣ್ಣು ಮೊದಲು ಒಂದು 12 ವರ್ಷಕ್ಕೆ ನೀರು ಹಾಕ್ರ ಮೇಲೆ ನೀರು ಹಾಕ್ಕೋತದೆ ಹುಡುಗಿ. ಹೊಸಿಗೆ ಅಂತ ಮಾಡ್ತೀವಿ ನಾವು, ಹೊಸಿಗೆ ಅಂದರೆ ಅದೊಂದು ಹಬ್ಬ. ಹೆಂಗಸು ಎಂದ ಮೇಲೆ ಆ ಕಷ್ಟ ಬಂದೇ ಬರ್ತದೆ, ಅದನ್ನ ನಾವು ಅನುಭವಿಸಬೇಕಾಯ್ತದೆ. ನಿಂಬಿ ಮರದ ದಾಂಡೆಲಿ ನಿಂಬವ್ವ ಮೈ ನೆರೆದು ನಿಂಬಿಯ ದಂಡೆ ಬರಬೇಕು ಸೋಬಾನವೋ ಸೋಬಾನವೆಲ್ಲ ಶಿವನಿಗೆ ಸೋಬಾನವೋ. There is this one idea of people who are very far removed from civilization and who hardly ever interact with the outside world, but that is not the case with many tribal communities in Chamarajanagar district. They are increasingly accessing various services outside forest. In Chamarajanagar district, there are 4 taluks and there are 148 tribal settlements, mainly of the Soliga community, but also a few of the Jain Kuruba and the Kadu Kuruba communities. Most of the health centers are clustered in towns, very far from the tribal settlements. Primary health centers also are largely in the foothills, at least 20 to 25 kilometers away from any tribal settlement. Clearly there is a geographical disadvantage when it comes to access to services, but if you see, there are also some settlements which are not located within protected areas. There are settlements, for example, right outside protected areas, and some others which are slightly further away, closer to villages. Even these areas tend to be disadvantaged. Is it merely because they are further away, or is there a larger social disadvantage that's operating?
NGOs like VGKK have established this hospital, for example, in BR Hills, which caters to this geography. For the larger landscape, most tribals have to still depend on government health services, and they have a lot of catching up to do in order to ensure quality services for all the tribal people. In participatory action research, the research team often partners with some community. In this case, it was the indigenous communities of Chamarajnagar. Through this, there is an attempt to transform the community from being just the subject of a research to actually owning the research, you know, transform them into the researcher themselves. During my earlier stint as a doctor, I was able to spend a lot of time with many of the youth leaders in the Soliga Abhivruddhi Sangha. I have come now as a researcher back to the same landscape. While it's a boon to be working with a community that is quite well organized, on the other hand, problematizing health is also a much lengthier process than we imagined. And in that sense, being in touch with these community-based organizations has been extremely helpful. So these 10 field investigators went to each and every tribal settlement, and in each settlement they interacted with Anganwadi workers, some of the elderly women, women who had delivered in the last few years, some of the village leaders, and tried to collect some data on the profile of the village. Where was it? How far were the health centers from it? How accessible was it? They also asked questions on where were the women seeking maternal health services, if they were seeking it at all. ಹೊರಗಡೆಗೂ ನಮಗೂ ಅಷ್ಟೇನು ಸಂಬಂಧ ಇರಲಿಲ್ಲ. ತುಂಬಾ ತೊಂದರೆ ಬಂದಿದೆ ಗರ್ಭಿಣಿಯಾಗಿದ್ದಾಗ. ಚಿಕ್ಕವಳು ಬೇರೆ ಯಾವಾಗ ಗೊತ್ತಿಲ್ಲ ನಮಗೆ. ಅಷ್ಟೇನು ಗೊತ್ತಿರಲಿಲ್ಲ. ತಿಳುವಳಿಕೆನು ಇದ್ರೂ ಸಹ ಈ ಆರೋಗ್ಯಕ್ಕೆ ಇದರಲ್ಲಿ ನಾವು ತುಂಬಾ ಭಯ ಪಟ್ಕೋತಾ ಇದ್ದೆವು. ಗರ್ಭಿಣಿ ಟೈಮಲ್ಲಿ ಆ ಥರ ನನಗೆ ಗರ್ಭಿಣಿ ಏನು ಅಂತಲೇ ಗೊತ್ತಿಲ್ಲ. ಅಂದರೆ ಖುಷಿ ಇತ್ತು ಮಗು ಆಗ್ತಾ ಇದೆ ಅಂತ, ಆದರೆ ಅದರ ಜೀವನ ಏನು ಅಂತ ಗೊತ್ತಿಲ್ಲ. ಆವಾಗ ತುಂಬಾ ಕಷ್ಟ ಬಂದುಬಿಡ್ತು. ಹೊಟ್ಟೆ ನೋವು ಜಾಸ್ತಿ ಬರೋದು, ಹೊಟ್ಟೆ ನೋವು ತಡ್ಕೊಳಕ್ಕಾಗಿಲ್ಲ. ಮಗು ಡೆಲಿವರಿ ತನಕನೂ ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಲೇ ನನಗೆ ತುಂಬಾ ಕಷ್ಟಪಟ್ಬಿಟ್ಟೆ ನಾನು. ನೆರಿಗೆ ಟೈಮಲ್ಲಿ ಆಮೇಲೆ ನಮ್ಮ ತಂದೆ ತಾಯಿ ಇರಲಿಲ್ಲ. ಇವರು ನಮ್ಮ ಅಜ್ಜಿ ಹೇಳ್ತಾ ಇದ್ರು ತುಂಬ ಆಸ್ಪತ್ರೆಗೆ ಹೋಗೋದು ಬೇಡ, ಇಲ್ಲೇ ಹೆರಿಗೆ ಆಗಿಬಿಡಲಿ ಅಂತ. ಯಾಕೆ ಹೋಗೋದು ಗಂಡಸರ ಹತ್ರ, ಯಾಕೆ ಹೋಗಿ ಹೆರಿಗೆ ಮಾಡಿಸ್ಕೊಳ್ಳೋದೆಲ್ಲನೂ ತೋರಿಸ್ಬಾರ್ದು ಬೇಡ. ಗರ್ಭಿಣಿಯರು ಅಂದರೆ ನಮ್ಮ ಇದೇ ಸೋಲಿಗ ಜನಾಂಗದಲ್ಲಿ ಗರ್ಭಿಣಿಯರು ಜಾಸ್ತಿ ಪರೀಕ್ಷೆ ಮಾಡಿಸ್ಕೊಳ್ಳೋಕೆ ಹಿಂಜರಿತಾರೆ ಜಾಸ್ತಿ. ಸರ್ಕಾರದಿಂದ ಎಲ್ಲನೂ ಟೆಸ್ಟಿಂಗ್ ಎಲ್ಲ ಮಾಡಿದರೆ ಅವರು ಹೊರಗಡೆ ಹೋಗಿ ಮಾಡಿಸ್ಕೊಳ್ಳೋಂಥದ್ದಿಲ್ಲ. ಸ್ಕ್ಯಾನಿಂಗ್ ಎಲ್ಲಿದೆ? ಸ್ಕ್ಯಾನ್ ಇಲ್ಲ. ನಮಗೆ ಕಷ್ಟ ಇದೆ, ಹಳ್ಳಿ ಹೋಗ್ಬೇಕಲ್ಲ ನಾವು. ಒಂದೊಂದು ಸಲ ಬಸ್ ನಮಗೆ ತುಂಬ, ಎಲ್ಲ ಊರಲ್ಲಿ ಬಸ್ ಇರಲ್ಲ ನಮಗೆ. ಕೆಲವೊಂದು ಹಳ್ಳಿಲಿ ಮಾತ್ರ ಬಸ್ ಇರೋದು. ತುಂಬಾ ಕಾಡೊಳಗಡೆ ನಡ್ಕೊಂಡು ಹೋಗ್ಬೇಕಾಗಿರುತ್ತೆ.
ಕೆಲಸದ ಹೇಳಿದ್ರೆ ಅವ್ರ ಪರವಾಗಿಲ್ಲ ಅಂತ ಅನ್ನಿಸ್ತದೆ. ಯಾಕೆಂದರೆ ಆಸ್ಪತ್ರೆಯಲ್ಲಿ ಒಂದು ಹೆರಿಗೆಗೊಂದು ವ್ಯವಸ್ಥೆ ಇಲ್ಲದಿದ್ರೂ ಸಹ ಒಂದು ವ್ಯವಸ್ಥೆ ಆಸ್ಪತ್ರೆ ಅಂತ ವಿಜಿಗೆಕ್ಕೆ ಅಂತ ಆಸ್ಪತ್ರೆ ಅಂತ ಇದೆ. The women of this community are very well aware of what are their problems and what are their challenges. I have known Madevi and Tara since 2009. For me, they are two women tribal leaders who are role models for many of the girls that I see studying in VGKK school. Madevi, for instance, has always had a very keen interest in the health and nutrition of women and children in her community. And by participating in different surveys, by on her own volition coming forward for a voluntary service in the hospital, she has constantly been engaging with these issues. Madevi has been working as the community coordinator in this research project, and she has been supporting the field investigators in understanding methods of how to conduct an interview, how to document what you have discussed with the women, how to reflect on some of these problems. She has also been an important part of the team that conducts detailed interviews with certain cases that were identified which had positive or negative health outcomes. Tara, on the other hand, has also studied from VGKK, but she pursued higher education and she now works with an ecotourist initiative locally. She participates actively in discussions on health and larger issues that Soliga women have been facing, whether it's education, issues of water, alcoholism. After 10th, ಸ್ವಲ್ಪ ಕಷ್ಟ ಇದೆ ಇಲ್ಲಿ ನಮ್ಮ ಅವ್ರ ಪೇರೆಂಟ್ಸ್ಗಳಿಗೆ ಎಜುಕೇಷನ್ ಕೊಡಿಸೋದು ಅಂತ ಹೇಳಿ. ನಮ್ಮ ತಂದೆ ತಾಯಿ ಇಬ್ಬರೂ ವಿಜಿಕೆಕೆಯಲ್ಲೇ ಕೆಲಸ ಮಾಡೋದು. ಸೊ ಅವರು ಗೊತ್ತಿದೆ ಎಜುಕೇಷನ್ ಎಷ್ಟು ಮುಖ್ಯ ಅಂತ ಹೇಳಿ. ಬೇಕಾದರೆ ಯಾಕೆಂದರೆ ವಿಜಿಕೆಕೆಯಲ್ಲಿ ಕೆಲಸ ಮಾಡಿರ್ತಾರೆ. ಸೊ ಅದರ್ ಪೀಪಲ್ ಜೊತೆ ಸ್ವಲ್ಪ ಇದಾಗಿ ಮಿಂಗಲ್ ಆಗಿದ್ದಾರೆ. ನನಗೆ ಫಸ್ಟ್ ದಿನವೇ ಕಾಲೇಜ್ಗೆ ಹೋದ ಮೊದಲನೇ ದಿನವೇ ಬೆಂಚ್ ಮೇಲೆ ನೆಲೆಸ್ಬಿಟ್ಟಿದ್ರು ಓದಿಲ್ಲ ಅಂತ ಹೇಳಿ. ಓದು ಅಂತ ಹೇಳಿದ್ರು ನನಗೆ ಗೊತ್ತಾಗಲಿಲ್ಲ. ಸೊ ಅದು ಫಸ್ಟ್ ಇದು. ಸೊ ಅದಾದಮೇಲೆ ಅದನ್ನೇ ಇಟ್ಕೊಂಡು ತುಂಬ ರೇಗ್ಸೋಕ್ಕೆ ಶುರು ಮಾಡಿದ್ರು. ನಾನು ಸೇರಿಕೊಂಡಿದ್ದು ಅಲ್ಲಿ ಕ್ಯಾಸ್ಟಿಸಮ್ ಇಲ್ಲಿಂದ ಹೋದ್ಮೇಲೆ ಟ್ರೈಬಲ್ ಅಂತ ತುಂಬಾ ಇದು ಮಾಡಿದ್ದಾರೆ. ನಾನು ಸೆಪ್ಟೆಂಬರಲ್ಲಿ ಪ್ರೆಗ್ನೆಂಟ್ ಆಗಿದ್ದು. ಯಾಕೆಂದರೆ 25 ಇಯರ್ಸ್ ತನಕ ಯಾರೂ ಇರೋದೇ ಇಲ್ಲ. ಸೊ ಅವ್ರಿಗಾಗಲೇ 3-4 ಮಕ್ಕಳು ಆ ಥರ ಇರ್ತಾರೆ. ಸೊ ನನಗೆ ಇವಾಗ ಮೊದಲನೇ ಮಗು. ಆ್ಯಕ್ಚುಲಿ ನನ್ನ ತಂಗಿದು ಡಿಲಿವರಿ ಆಗಬೇಕಾದ್ರೆ ತುಂಬ ಕಷ್ಟ ಆಯಿತು. ನಾವು ಯಾವ ಪ್ರಿಪೇರ್ ಆಗಿರಲಿಲ್ಲ, ಯಾವುದು ಏನಂದರೆ ಏನು ಐಡಿಯಾ ಇರಲಿಲ್ಲ. ಅದು ಬಂದು ನಮ್ಗೆ ಗೊತ್ತಿರಲಿಲ್ಲ ಇದು ಡಿಲಿವರಿ ನೋವು ಅಂತ ಹೇಳಿ. ಸಡನ್ನಾಗಿ ಸೀರಿಯಸ್ ಆಯಿತು ಅಂತ ಹೇಳಿ ನಾವು ತೊಗೊಂಡೋಗಿದ್ರಿಂದ ಸರಿಯಾಗಿ ಪ್ರಿಪ್ರೇಷನ್ ಇರಲಿಲ್ಲ. ಸೊ ಅದಕ್ಕೆ ಇವಾಗ ನಾನು ಅದಕ್ಕೆ ನಂದು ಹಾಗಾಗಬಾರ್ದು ಅಂತ ಹೇಳಿ ಎಲ್ಲ ಥರ ಪ್ರಿಪ್ರೇಷನ್ ಇವಾಗಲಿಂದನೇ ಮಾಡ್ಕೊಂಡು ಇಟ್ಕೊಂಡು. ನಮ್ಗೆ ಅದು ಓದ್ತಾ ಓದ್ತಾ ಇದ್ದರೆ ನಮಗೆ ತುಂಬಾ ಕಷ್ಟ ಅಂತ ಅನಿಸ್ತದೆ. ನೋಡಿ ಈ ಥರ ಈ ಹಳ್ಳಿಲಿ ಇಷ್ಟೆಲ್ಲ ಇದ್ದು ಸರ್ಕಾರ ಇಷ್ಟೆಲ್ಲ ಮಾಡಿದ್ರೂ ಅದು ಸೋಲಿಗ ಜನಾಂಗಕ್ಕೆ ತಲುಪ್ತಾ ಇಲ್ಲ. ಮತ್ತು ಡಾಕ್ಟ್ರ್ ಸರಿಯಾಗಿಲ್ಲ, ನರ್ಸು ಸರಿಯಾಗಿ ಹೋಗ್ತಾ ಇಲ್ಲ, ಆಸ್ಪತ್ರೆ ಇಲ್ಲ, ವ್ಯವಸ್ಥೆ ಇಲ್ಲ. ಅದರಿಂದ ತುಂಬ ಜನ ಮಹಿಳೆಯರು ಈ ಥರ ಗರ್ಭಿಣಿ ಟೈಮಲ್ಲಿ ಡೆತ್ ಆಗ್ತಾ ಇದ್ದಾರೆ, ಮತ್ತು ಹೆರಿಗೆ ಟೈಮಲ್ಲಿ ಡೆತ್ ಆಗ್ತಾ ಇದ್ದಾರೆ. ಅದರಿಂದ ನಮಗೆ ಕಷ್ಟನೇ ಆ ಥರ ಅನ್ನಿಸ್ತಾ ಇದೆ, ಬೇಜಾರಾಗ್ತದೆ. ಅದರಿಂದ ಆಗಲಿಲ್ಲ ಹೋಗೋಕೆ. ಆಮೇಲೆ ಕರೆಸಿದ್ರೆ ಅಲ್ಲಿ ಆ ಕಡೆಯಿಂದ ಆಂಬುಲೆನ್ಸ್ ಕರೆಸ್ಬೇಕು, ಆಮೇಲೆ ಕತ್ಲೆಯಲ್ಲಿ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ನಮ್ಮ ಟೈಮಿಗೆ ಬರಲ್ಲ ಯಾವುದು.
ಇವರು ಹುಟ್ಟಿದ್ದು 21ರಲ್ಲಿ, ಸೆಕೆಂಡ್ ಇಯರ್ ಇದು 23. ಆಸ್ಪತ್ರೆಯಲ್ಲಿ ಹೋಗಿ ಹೇಳೋದಕ್ಕೆ ತಾನೇ ಏಟು ಬಿದ್ದಿರು, ತಲೆಯಲ್ಲಿ ಏಟು ಬಿದ್ದಾವೆ, ರಕ್ತಕ್ಕೆ ಎಪ್ಪಕಟ್ಟಿದೆ ಅಂತ ಆಸ್ಪತ್ರೆಯಲ್ಲಿ ಹೇಳಿದ್ರು ಡಾಕ್ಟ್ರು. ಅದೇ ಮುಂಚೆ ಹೇಳಿದರು, ಅಲ್ಲಿ ಹೋಗೋದ್ರಲ್ಲಿ ಇದು ಮೈಸೂರಿಗೆ ಹೋಗಬೇಕು, ಕೊಳ್ಳೆಗಾಲಲ್ಲಿ ಆಗಲ್ಲ ಹಾಗೆಂದು ಹೇಳಿದ್ರು. ಹುಡುಗ ಮೈಸೂರಿಗೆ ತಗೊಂಡು ಹೋದ್ರು. ಆಮೇಲೆ ಇಲ್ಲ ಮೈಸೂರಿಗೆ ರಕ್ತ ಪರೀಕ್ಷೆ ಮಾಡೋದು ಅದು ಇದು ಎಲ್ಲನೂ ದುಡ್ಡಿಗೆ ಮಾಡಬೇಕಲ್ವಾ. ಆಮೇಲೆ ಡಾಕ್ಟ್ರ್ ಇಲ್ಲ ಆಗಲ್ಲಪ್ಪ ಮೈಸೂರು ಕರ್ಕೊಂಡೋಗಿ ಬೆಂಗಳೂರಿಗೆ ಅಂತೇಳಿದ್ರು. ನಮ್ಮ ಸ್ವಂತ ಖರ್ಚಿಂದ ಹಾಕ್ಕೊಂಡು ಹೋಗ್ಬೇಕಾಗದೆ ಅಲ್ಲಿಗೆ, ಆಂಬ್ಯುಲೆನ್ಸನ್ನು ಮಾತ್ರ ಕಳಿಸೋರು ಅಲ್ಲಿಗೆ. ಆಮೇಲೆ ನಾವು ಇಡೀ ಬಾಡಿನ ಎತ್ತಾಕೊಂಡು ವಾಪಸ್ ಬರೋಕ್ಕೂ ಆಯ್ತಿರಲಿಲ್ಲ ಬೆಂಗಳೂರಿಂದ, ನಮಗೇನು ಗೊತ್ತಿಲ್ವಲ್ವ. ಸರಿ ಇರಲಿ ಬಿಡಿ, ನಾವೇ ನೋಡ್ತೀವಿ ಇನ್ನೊಂದು 2 ದಿನ ಅಂತೇಳಿದರು ಡಾಕ್ಟ್ರು, ದೊಡ್ಡ ಡಾಕ್ಟ್ರು. ಆಯಿತು ಸಾಗ ಅಂತೇಳಿದ್ರು. ಬೆಳಗ್ಗೆ 4-8 ಗಂಟೆಗೆ ತೀರೋದ್ರು ಅವರು. ರೆಫರ್ ಮಾಡೋದು ತುಂಬ, ಇದು ನಮ್ಮ ಟ್ರೈಬ್ಸು ಅದು ತುಂಬ ಎದುರ್ಕೊಂತಾರೆ. ರೆಫರ್ ಮಾಡಿದಾಗ ಅಲ್ಲಿಗೆ ತೊಗೊಂಡು ಹೋಗಬೇಕು, ಅಲ್ಲಿ ದುಡ್ಡು ಖರ್ಚು ಮಾಡಬೇಕಾಗತ್ತೆ. ಡೆಫಿನೆಟ್ಲಿ ಹೊರಗಡೆ ಹೋದರೆ, ಮೈಸೂರೆಲ್ಲ ಹೋದರೆ ದುಡ್ಡು ಖರ್ಚು ಮಾಡಲೇಬೇಕು. ಒಂದು 10-15 ಸಾವಿರ ಅಷ್ಟು ನಮ್ಮವ್ರ ಹತ್ರ ಇರೋಲ್ಲ ಅಷ್ಟು ದುಡ್ಡು. ರೆಫರ್ ಮಾಡೋದು ಬಿಟ್ಟು ಇಲ್ಲೇ ಒಳ್ಳೊಳ್ಳೆ ಡಾಕ್ಟರ್ಸ್ ಬಂದರೆ ಚೆನ್ನಾಗಿರುತ್ತೆ ಅಂತ ನನ್ನ ಫೀಲ್ ಅಷ್ಟೆ. ಟ್ರೈಬ್ಸ್ ಅಂಡರ್ಸ್ಟ್ಯಾಂಡಿಂಗ್ ಸ್ವಲ್ಪ ಕಷ್ಟ ಇದೆ. ಅವರು ಅರ್ಥ ಮಾಡ್ಕೊತಾ ಇಲ್ಲ ಏನು ಗೌರ್ಮೆಂಟ್ ಹೇಳಕ್ಕೆ ಬರ್ತಾ ಇದೆ. ಸೊ ಇವರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಸ್ವಲ್ಪ ಕಷ್ಟ ಇದೆ. ಸೊ ಇನ್ನೂ ಸ್ಕೇರಿ ಒಂದು ಫೀಲಿಂಗ್, ಅವ್ರಿಗೆ ತುಂಬ ಭಯ ಪಡ್ತಾರೆ ಅವ್ರು ಮೆಡಿಕಲ್ ಆ ಥರ. ನನ್ನ ಪ್ರಕಾರ ಅಷ್ಟೇ. This is the first time you have become pregnant. What's your education? Degree. You have graduated? Yeah. What's your husband? What's his job? He's a manager. Manager. He's also work. Graduate. Yeah, he's a master. Okay, thank you. Now, can you feel the movements of the baby? Yes. Inside the... Yeah. 9 months ಆಗಿರುತ್ತೆ, 8 months ಆಗಿರುತ್ತೆ, ಸ್ಕ್ಯಾನಿಂಗ್ ಮಾಡಿಸಿರಲ್ಲ, ಆಮೇಲೆ ಒಂದು ಬ್ಲಡ್ ಟೆಸ್ಟ್ ಮಾಡಿಸಿರಲ್ಲ. ನಮ್ಮಲ್ಲಿ ಹೆಚ್ಚು ಅನಿಮಿಕ್ ಪೇಷಂಟ್ಸ್ ಇದ್ದಾರೆ. ಸೊ ಅವರು ಯಾವಾಗ ಲಾಸ್ಟಲ್ಲಿ ಡಿಲಿವರಿಗೆ ಅಂತ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಅವರು ರೆಫರ್ ಮಾಡ್ತಾರೆ. ಹೊರಗಡೆ ಹೋದರೆ ತುಂಬಾ ಅನಿಮಿಕ್ ಪೇಷಂಟ್ ಅಂದರೆ ತುಂಬಾ ಇದಾಗಿ ನೋಡ್ತಾರೆ. ನಮ್ಮಲ್ಲಿ ಒಳಕಾಡಲ್ಲಿ ಹುಟ್ಟಿರೋದು, ಮೇಲೆ ಇಲ್ಲಿಲ್ಲ, ಅಲ್ಲಿ ಕಾಡೊಳಗೆ ಬೆಳೆದು ಆಮೇಲೆ ಇಲ್ಲಿ ನಮ್ಮ ಗೌರ್ಮೆಂಟ್ನವ್ರು ತಂದು ನಮ್ಮನ್ನ ಇಲ್ಲಿ ಇರಿಸಿದ್ದು. ಆಗಿಟ್ರೆ ಹೇಳಿದ ಮೇಲೆ ತಾನೇ ಮೇಡಮ್ ಬೆಡ್ ಕಟ್ಸಿದ್ದು, ನಮಗೇನು ಗೊತ್ತಿತ್ತ? ನಮಗೇನು ಗೊತ್ತಿಲ್ಲ. ಅವರು ನೋಡಿಟ್ಟು ಕಣ್ಣು ನೋಡಿದ್ರು, ಅವಾಗ ನೋಡಿಟ್ಟು ಅವ್ರು ಆಗ್ತಾ ಇಲ್ಲ, ಹೆರಿಗೆಲಿ ಕಷ್ಟ ಐತೆ ತೊಂದ್ರೆ, ಹೆರಿಗೆ ನಮ್ಮ ಇಲ್ಲಿ ಮನೇಲಿ ಹೆರಿಗೆ ಮಾಡೋಕ್ಕಾಗಲ್ಲ, ಎಲ್ಲ ಹಾಸ್ಪಿಟ್ಲಲ್ಲಿ ಬೆಡ್ ಕಟ್ಸೋದೆ ಹೆರಿಗೆ ಆಗಲ್ಲ, ಬೆಡ್ ಕಟ್ಟಿ ಹೆರಿಗೆ ಆಗಬೇಕು ಅಂದ್ಬಿಟ್ಟು ಮೈಸೂರಿಗೆ ಹೊರಟಿದ್ರು ಮೇಡಮ್. ನಮ್ಮ ಮೈಸೂರಲ್ಲಿ ನಮ್ಮ ಇಲ್ಲಿಂದ ಅಲ್ಲಿಗೆ ನಮ್ಗೆ ಹೋಗೋಕ್ಕಾಗಲ್ಲ, ನಮ್ಮ ಇಲ್ಲಿನೇ ನೋಡಿದ್ದ ಇಲ್ಲಿನೇ ಹೆರಿಗೆ ಮಾಡಿ. ಅವಾಗ ನಮ್ಮ ಬೆಡ್ ಕಟ್ಸೋಕೆ ರೆಡಿ ಮಾಡ್ಕೊಂಡಿದ್ದ, ಬಾಯಲ್ಲಿ ಬೆಡ್ ಬಂತು. ಮಕ್ಕಳು ಮಗುವಾಗಿ ತೀರೋಗ್ಬಿಡ್ತು ಮೇಡಮ್. ಹೆಣ್ಣು ಮಗು ಹೊಟ್ಟೆಲಿ ಮಗಿನ ಮೇಲೇ ಒಂಥರ ಕೆಂಡ ಬೆಳೆದು ಹುಟ್ಟಿತ್ತು ಮಗಿನ ಮೇಲೆ.
ಅಲ್ಲೆಲ್ಲ ಕ್ಲೀನ್ ಮಾಡಿ ಇಷ್ಟು ದಪ್ಪ ಎತ್ತಿದ್ರು ಮಾಂಸನೇ. ಮಗುನ ಹೆರಿಗೆ ಹಾಕೋ ಮುಂಚೆನೇ ಮಾಂಸನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಮಗು ತೆಗೆದ್ರು. ಇರೋ ಪರಿಸ್ಥಿತಿನೇ ನಾವೇನಪ್ಪ ನೋಡಮ್ಮ ಇರೋದು ಹಿಂಗೆ ಇವ್ರೆ ನಮ್ಮ ಮಾಡೋ ಊಟನೇ ಅವ್ರಿಗೆ ಕೊಡ್ತೀವಿ ಊಟ ಮಾಡ್ತಾರೆ. ನಮ್ಮ ಇಲ್ಲ ಕೂಲಿ ಮಾಡಿದ್ರೆ ಉಂಟು ಇದ್ರಿಲ್ಲ. ಒಂದು ದಿವ್ಸಕ್ಕೆ 150 ರೂಪಾಯಿ ಕೂಲಿ. ಕೂಲಿ ಮಾಡೋ ಜನ ನಮ್ಮ ಹಾಸ್ಪಿಟ್ಲು ಅದು ಇದು ಖರ್ಚು ಬಡ್ಡಿ ಬಾಲ್ವಾಸಗಳಿಗೆಲ್ಲ ಸಾಲ ಮಾಡಿ ಮಾಡ್ತೀವಿ. ಸಾಲ ತೀರುವ ಕಷ್ಟ. ಆವಾಗ ನಮ್ಮೊಂದು ಆಸ್ಪತ್ರೆಗೂ ತೋರಿಸಲಿಲ್ಲ, ಒಂದು ಇಂಜೆಕ್ಷನ್ ಕೂಡ ಮಾಡಿಸಿಲ್ಲ, ಒಂದು ಮಾತ್ರೆ ಕೂಡ ಸ್ಲಿಂಗ್ರಿಲ್ಲ, ಒಂದು ಟಾನಿಕ್ಕೂ ಇಲ್ಲ, ಏನೂ ಇಲ್ಲ. ಸುಮ್ಮನೆ ನಾವು ಹಾಗೆ ಕೂಲಿ ಮಾಡ್ಕೊಳ್ಳೋ ಜೀವನ ಮಾಡೋ, ಸುಮ್ಮನೆ ಹಾಗೆ ಮಕ್ಕಳು ಹಾಗೆ ಬೆಳೀತಾ ಇರೋದು 9 ತಿಂಗಳು. ಆಮೆ ಕೊಟ್ಟೆ ನೋವು ಬಂದಾಗ ಸುಮ್ಮನೆ ನೀರು ಹಾಕ್ಬಿಡೋದು ತಗಿರೋದು. ಆಮೇಲೆ ನೀರು ಹಾಕಿದ ಮೇಲೆ ತಾನೆ ಆವಾಗ ಮೆಣಸಿನ ರಸ, ಬೆಳೆ ರಸ, ಮುದ್ದೆ ಸಲ್ಲದ ಮುದ್ದೆ ಆಮೇಲೆ ಏನೂ ಇಲ್ಲ. ಕಾಯಿಲೆ ಎಲ್ಲ ಇಲ್ಲ, ಹೊಟ್ಟೆನೂ ಇಲ್ಲ, ಏನು ತಮ್ಮ. ನಾನು 25 ಆಗಲ್ಲ, 25 ವರ್ಷ ಆಗಲ್ಲ. ಅವಾಗ ಏನಾಯ್ತದೆ ಅದೇ ಥರ 6 ತಿಂಗಳಿಗೆ 3 ತಿಂಗಳಿಗೆ ಹಾಗೆ ಸುಮ್ಮನೆ ಅದನ್ನು ಆಸ್ಪತ್ರೆ ಎಲ್ಲ ನಾವು ತೋರಿಸೆಲ್ಲ ಸಾಕಪ್ ಮಾಡಿಸೋದು. ಅದರಲ್ಲಿ ಚೆಂದಾಗದೆ ಚೆಂದಾಗದೆ ಅಂತ ಹೇಳ್ತಾರೆ ಅವರೆಲ್ಲ ಹೇಳ್ತಾರೆ. ಕಣ್ಣು ಚೆಂದಾಗದೆ ಕಣ್ಣಮ್ಮ ಏನು ಮುಲ್ಲಾಗೆ ಅಂತ ಹೇಳ್ತಾರೆ. ಆ ಥರ ಅದು ಏನು 7 ತಿಂಗಳಿಗೆ 8 ತಿಂಗಳು ಆ ಥರ ಅದನ್ನದೇ ಅದನ್ನು ಕಂಡು ಹಿಡಿಯೋಕ್ಕಾಗಲಿಲ್ಲ. ಅಲ್ಲ ಆಸ್ಪತ್ರೆಯಲ್ಲೆಲ್ಲ ತೋರಿಸಿದಾಗೆಲ್ಲ ಅವರೆಲ್ಲ ಚೆಂದಾಗದೆ ಹಾಗಂತ ಹೇಳ್ತಾರೆ. ಮಾತ್ರ ಏನೂ ಇಲ್ಲ ಹಾಗಂತ, ಏನೂ ತೊಂದರೆ ಇಲ್ಲ ಕಣಮ್ಮ ಹಾಗೆಂತಾರೆ. ಆಗ 3 ಸತ್ತಾಗಲಿ ಇದೆ, ಇದು ಸೇರಿಸಿ 3 ಸತ್ತಾಗಲಿ. ಆ್ಯಕ್ಚುಲಿ ನಾನು ಸಿಕಲ್ ಸೆಲ್ ಅನಿಮಿಕ್ ಪೇಷಂಟ್. ನಾನು ನನಗೆ ಮೊದಲು 8.7.5 ಇತ್ತು ಇಲ್ಲಿ, ಅಂದರೆ 4th ಮಂತಲ್ಲಿ ನಾನು ಟೆಸ್ಟ್ ಮಾಡಿಸಿದಾಗ 7.5 ಇತ್ತು. ತುಂಬ ಕಡಿಮೆ ಇತ್ತು. ಸೊ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಹೇಳಿದ್ರು. ನಾನು ನೆಕ್ಸ್ಟು ಅದು ಟ್ಯಾಬ್ಲೆಟ್ ಮತ್ತು ಟಾನಿಕ್ ಕೊಟ್ಟಿದ್ದರು, ಟ್ಯಾಬ್ಲೆಟ್ ಕೊಟ್ಟಿದ್ದರು ಮತ್ತು ತರಕಾರಿ ಊಟ ಎಲ್ಲ ತುಂಬ ಚೆನ್ನಾಗಿ ತೊಗೊಳ್ಳಿ, ಸೊಪ್ಪೆಲ್ಲ ತಿನ್ನಕ್ಕೆ ಹೇಳಿದರು. ನಂದು ಇವತ್ತು ಡೇಟು ಕೊನೆ. ಸೊ ನಾಳೆ ನಾನು ಡಾಕ್ಟ್ರ್ ಹತ್ರ ಹೋಗಬೇಕು. ಸೊ ಯಾವುದು ಇದಾಗುತ್ತೆ ಅದನ್ನು ನೋಡಿ, ನಾರ್ಮಲ್ ಆಗಲಿಲ್ಲ ಅಂದರೆ ಸಿಸರೇನ್ ಮಾಡಿಸ್ಕೊಳ್ಳೋಣ. ಅಲ್ಲೇ ಎಲ್ಲೋ ಒಂದು ಕಡೆಯಿಂದ ಇನ್ನೊಂದು ಕಡೆ ಮೂವ್ ಆಗೋಕ್ಕೆ ಇದಿಲ್ಲ ಅಂತ, ಅಷ್ಟು ರಿಸ್ಕ್ ಆಗುತ್ತೆ ಬೇರೆ ಕಡೆ ಹೋದರೆ. ಅದಕ್ಕೆ ನಾನು ಗೌರ್ಮೆಂಟ್ ಹಾಸ್ಪಿಟಲ್ ಚಾಮರಾಜನಗರನೇ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಅಚ್ಚೆ ನಾರ್ಮಲ್ ಅಂದರೆ ತುಂಬ ಭಯ ಆಗ್ತಾಯಿದೆ. ಅದು ಪೇಯ್ನು ಇರುತ್ತೆ ನಾರ್ಮಲ್ ಡೆಲಿವರಿ ಅಂತ. ಸಿಸರಿನ್ ಎರಡಕ್ಕೂ ಭಯ ಆಗ್ತಿದೆ. ಸೊ ಗೊತ್ತಿಲ್ಲ ಯಾವುದಾಗುತ್ತೆ. ದಿಸ್ ಮಂತ್ ಓನ್ಲಿ ಆನ್ 6th. ಸಿ ಕಾರ್ಡ್ ಅರೌಂಡ್ ದಿ ನೆಕ್ ಇನ್ ದ ಕರ್ಟನ್ ಫೀಟಲ್ ಪೊಸಿಷನ್. ಹಿಯರ್ ವಿ ಡೋಂಟ್ ನೋ ಅಬೌಟ್ ವಿ ಡೋಂಟ್ ನೋ ಎನಿ ಒನ್ ಸೊ ಆ್ಯಂಡ್ ಎನಿಥಿಂಗ್ ಆಲ್ಸೋ. Nobody is suggesting us also that, the nurse told me to go there, Rajeshwari is a good doctor, like that. Okay, she is a good doctor, but the facilities wise, not, if it is emergency where we have to go and what we have to do, or if she didn't pick the call then. Mm-hmm.
ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಏನಂದರೆ ಅವರು ಕೇರ್ ಜಾಸ್ತಿ ಕೇರ್ ಮಾಡಲ್ಲ, ತುಂಬ ಕೇರ್ಲೆಸ್ ಮಾಡ್ತಾರೆ ನಮ್ಮನ್ನು. ಈಗ ನಾವಿದ್ದಾಗ ಆಗಿದ್ದಾಗ ಏನು ವ್ಯವಸ್ಥೆನೂ ಇರಲಿಲ್ಲ, ಆಗ ಮನೆಯಲ್ಲೇ ಇತ್ತು. ವಿಜಿಕೆಕ್ಕೆ ಬಂದಮೇಲೆ ನಮಗೆ ವಿಜಿಕೆಕ್ಕೆಲ್ಲೇ ಆಗೋ ಥರ ಆಯಿತು. ಆಮೇಲೆ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಎಳಂದೂರು ಪ್ರೈವೇಟ್ ಆಸ್ಪತ್ರೆಗೆ ಹೋಗುವಂಥದ್ದು ಒಂದು ವ್ಯವಸ್ಥೆನೂ ಸಿಕ್ತು. ಇನ್ನು ಮುಂದೆ ಒಳ್ಳೇದಾಯ್ತದೆ ಅಂತ ಅನಿಸ್ತಾ ಇದೆ. ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಒಂದು ವ್ಯವಸ್ಥೆಗಳಾಯ್ತವೆ, ವ್ಯವಸ್ಥೆ ಸಿಗ್ತದೆ ಅಂತ.